ठीक है मैं आती हूँ 11 से ही दे दो 11 हाँ 11 से ही दे दो आप 11 ಮುಂದಿನ ನಿಲ್ದಾಣ ಶ್ರೀ ಸತ್ಯಸಾಯಿ ಆಸ್ಪತ್ರೆ. Next station is ಸತ್ಯಸಾಯಿ ಅటుಪಕ್ಕೆ ಉಂಟು ಯಾರಿಗೆ ಅದಲ್ಲ ಬೆಸ್ಟ್ ರೂಟ್ ಇದೆ ಅದ ಆ್ಯಕ್ಚುಲಿ ಭೋಜಿ ಹೊಂಟ್ರಲ್ಲ ಹಾಗಾಗಿ ನಾವು ಹುಬ್ಬಳ್ಳಿ ರೂಟ್ ಚೇಂಜ್ ಮಾಡಿದೆ ಇಲ್ಲಾಂದ್ರೆ ಚಿತ್ರದುರ್ಗ ಹಾಸ್ಪಿಟಲ್ ಪ್ಲಾನ್ ಹಾಸ್ಪಿಟ್ಲಿಂದ ಗದಗ ಆ ರೂಟ್ ಈಗ ಹುಬ್ಬಳ್ಳಿ ಈಗ ಅದಕ್ಕೆಲ್ಲ ಫ್ಲೈಟ್ ಆಗಂತ ವಸ್ತುಗಳ ಬಗ್ಗೆ ಗಮನಹರಿಸಬೇಕಾಗಿ ಕೋರಿಕೆ. Attention please, one passengers are ಅಂದ ಪಾನಿ ಚೆಕ್ ಕೊಡ್ತಾ ಆರಾಮ್ಸೆ ಇದ್ರೆ ನಿಶಬ್ದತೆ ಕಾಪಾಡಿ ಸುಖಕರ ಪ್ರಯಾಣಿಕ. Please maintain silence for personal travel. ಏನು ಮಾಡೋದು ಗೊತ್ತಿಲ್ಲ ಕೇಳ್ತಾ ಈ ಸಾಯಂಕಾಲ ನಿಯರ್ ಬೈ ಎಲ್ಲ ಯಾವ್ದು ಹೋದ್ರೆ ಅಲ್ಲಿ ಬಿಟ್ಟರಂದ್ರೆ ಒಂದು ಅದು ಇದು ಹೊಸಪೇಟೆ ಇಲ್ಲ ಅಂದ್ರೆ ಅದು ರೈಲು ಈಗ ಶ್ರೀ ಸತ್ಯಸಾಯಿ ಆಸ್ಪತ್ರೆಗೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿದೆ. ರೈಲು ಇಳಿಯುವ ಮುನ್ನ ಅಂತರದ ಬಗ್ಗೆ ಮುಂದಿನ ನಿಲ್ದಾಣ ನಲ್ಲೂರು ಹಳ್ಳಿ. next station is Nallurhalli. ರೈಲು ಈಗ ನಲ್ಲೂರು ಹಳ್ಳಿಗೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿದೆ. ರೈಲು ಇಳಿಯುವ ಮುನ್ನ ಅಂತರದ ಬಗ್ಗೆ ಗಮನವಿದೆ. Train will arrive. ಮುಂದಿನ ನಿಲ್ದಾಣ ಕುಂದಲಹಳ್ಳಿ. Next station is Kundalahalli. ഹലോ അടിയൻ്റെ പോസ്റ്റ് കണ്ട എനിക്കറിയില്ല മോനീഷ് വെച്ചപ്പോ ഞാൻ കയറി നോക്കിയത് എന്താണ് ರೈಲು ಈಗ ಕುಂದಲಹಳ್ಳಿಗೆ നാളെ ತಲುಪಲಿದೆ. അങ്ങോട്ട് വരാം ಬಾಗಿಲುಗಳು ಎಡಕ್ಕೆ ತೆರೆಯಲಿದೆ. ರೈಲು ಇಳಿಯುವ ಮುನ್ನ ಅಂತರದ ಬಗ್ಗೆ ಗಮನವಿದೆ. എനിക്ക് മനസ്സിലായില്ല അതിന്റെ ലാസ്റ്റ് അതിൽ കൈ വെച്ചിട്ടുള്ളതാണ് ಮುಂದಿನ ನಿಲ್ದಾಣ ಸೀತಾರಾಮಪಾಳ್ಯ. Next station is ഓനൊക്കെ തീരെ കൺട്രോൾ ഇല്ലാത്ത ഓനൊക്കെ ഫസ്റ്റ് തുടങ്ങുമ്പോൾ ശ്രദ്ധിക്കണ്ടേ ഓപ്പണേബിൾ ശരത്തൊക്കെ കളിക്കുന്ന ബാക്കി കളിക്കണ്ട ശരത്തൊക്കെ ഒരു പരിധി ഞാനവിടെ നിർത്തുമോ ബാക്കിയുള്ളവര് എന്താണ് അങ്ങനെ അറിയില്ല ഞാൻ മൈൻഡ് ഞാൻ ഒന്നുമില്ല ഇത് അവരെ കണ്ടു ഞാൻ മാസൊക്കെ എന്ത് വിചാരിക്കുന്നത് ರೈಲು ಈಗ ಸೀತಾರಾಮಪಾಳ್ಯಕ್ಕೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿದೆ. ರೈಲು ಇಳಿಯುವ ಮುನ್ನ ಅಂತರದ ಬಗ್ಗೆ ಗಮನವಿರಲಿ. train will arrive in
Sitaram Palya. എന്നാ ശരി. ಮುಂದಿನ ನಿಲ್ದಾಣ Hodi. എന്റെയൊക്കെ കൂടെ കൂടി ഓരോ Next ചെക്കന്മാർ station is Hodi. ಪ್ರಯಾಣ ಮಾಡಲು ಹಣ ಉಳಿಸಿ, ಸಮಯ ಉಳಿಸಿ, ಚಿಲ್ಲರೆ ಸಮಸ್ಯೆಯನ್ನು ತಪ್ಪಿಸಿ. ഓരൊക്കെ ಮೆಟ್ರೋ ബ്ലോക്ക് ചെയ്ത് ಪ್ರಯಾಣದ വിട്ടിട്ടുണ്ട്. പക്ഷെ പഴയ ಪ್ರವೇಶಕ್ಕೆ കൊണ്ടാന്ന് ನಮ್ಮ തോന്നുന്നു. ಮೆಟ್ರೋ ಆಪ್ ಅಥವಾ ವಾಟ್ಸ್ಆಪ್ ಸಂಖ್ಯೆ 8105556667 ಮೂಲಕ QR ಟಿಕೆಟ್ ಖರೀದಿಸಿ ಶೇಕಡಾ 5% ರಿಯಾಯಿತಿ ಪಡೆಯಿರಿ. ഹലോ അവിടെ ഇവിടേക്കാ പോലെ ഇത് പുറത്തേക്കില്ലേ, ഇതിപ്പോ മൊത്തം പോയിട്ടില്ല. ರೈಲು ಈಗ ಹೋಡಿಗೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಿರಿ. ರೈಲು അൺഫോളോ ചെയ്താലോ? ಅಂತರದ ಬಗ್ಗೆ ಗಮನವಿದೆ. Train will arrive in Hodi. ഞാൻ ഇപ്പൊ സച്ചിനെ ചീത്ത അറിട്ടുള്ളൂ. ഓരോ ചെക്കന്മാരത് തുടങ്ങി വെച്ച് നശിപ്പിച്ചിട്ട് ഓനെ കുറെ ചീത്ത ആയിരങ്ങൾ ചവിട്ടുന്നത് ഓരോരുത്തന്മാരെ കൺട്രോൾ ഇല്ലാത്തവന്മാർക്കൊന്നും കൊടുക്കരുത്. എല്ലാവരും അറിയാം. പോലീസ് മെസ്സേജ് എന്താ പറ്റിയാ പറിക്കുന്നതിൽ ഒരിക്കലും പോയെന്നാ തോന്നുന്നു. പറയുന്നത് എനിക്ക് ഒരെണ്ണം ഞാൻ കേട്ടില്ല. മരിക്കും ഒരെണ്ണം കേട്ടത് വണ്ടീൻ്റെ എന്തോ കേട്ട് അത് മനസ്സിലായി, മറ്റത് മനസ്സിലായില്ല. അതൊന്നും ആകെ പ്രശ്നമല്ലോ. 10:30-ക്കാണ് ബസ്. മൈസൂർ 10:30 എത്തുള്ളൂ. ഞാൻ ഇവിടെ ബസ്സൊന്നുമില്ല, എല്ലാവരും ലീവായിട്ട് കിട്ടാണ് എത്തും, അല്ലെങ്കിൽ ലേറ്റ് ആവും. രാത്രി അത് ഈ ചെക്കന്മാർ ശ്രദ്ധിക്കേണ്ട ഇതൊക്കെ ഇങ്ങനെ മനസ്സിലാക്കാത്തവന്മാർക്ക് കൊടുക്കേണ്ട പരിപാടിയാണ്. ഞാനൊക്കെ അതിനിപ്പോൾ എന്തെങ്കിലും ചെയ്താലും അടുത്തേലും നിർത്തും. നമുക്ക് കണ്ടു അല്ല എനിക്ക് ഞാൻ കറക്റ്റ് കൺട്രോളുണ്ട്. ഞാനൊന്നും വീട്ടിൽ പോവുകയില്ല. ഇങ്ങനെ കൺട്രോളില്ലാത്തവന്മാർ ഇവനെ പറഞ്ഞാൽ മതിയാ. ഇതിങ്ങനെ തുടങ്ങാണ്ട് വെക്കണ്ടേ അങ്ങനത്തെ നിങ്ങളെ ശരി. എന്താ പക്ഷെ അത് പഴയ അക്കൗണ്ടാണ്. ರೈಲು ಈಗ ಗರುಡಚಾರಪಾಳ್ಯಕ್ಕೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಿರಿ. കമ്പനിക്കാരിങ്ങനെ അവസാനം ഇട്ടിട്ട് പോവാന്ന് ഓള് കഴിച്ച് കഴിഞ്ഞാവും. എന്നാൽ ഈ ഇങ്ങനെ ഓന് തീരെ കഥയില്ലാത്തതാണ്. അന്നേരം ഓനൊക്കെ തുടങ്ങാണ്ടിരിക്കില്ല. വേണ്ട ഇനിയിപ്പം പോയി ഇനിയിപ്പം ചെയ്യാൻ പറ്റില്ല. Singayana Paja. അല്ല വല്ല ದಯವಿಟ್ಟು ತಮ್ಮ ಉಡುಪುಗಳಾದ ಸೀರೆ, സാധനം കൊണ്ട് പൊരയിലൊന്നിട്ട് ಇತ್ಯಾದಿ ವಸ್ತುಗಳ ಬಗ್ಗೆ ಗಮನ ಹರಿಸಬೇಕಾದ ಕೋರಿಕೆ. Passengers are requested to please take care of sound എന്നാലും അതല്ല ഓൻ്റെ ഇത് and items like bags, ശരിയാക്കാൻ etc. ഇച്ചിരി മുന്നേ അയച്ചാല് ആ നാട്ടിലെ ആ ഒരു ലോക്കൽസ് ರೈಲು ಈಗ ഒന്നിനുണ്ടാക്കിയല്ലേ ബോധം വരും. ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಿರಿ. ರೈಲು ಇಳಿಯುವ ಮುನ್ನ Next station അല്ല പ്രശ്നം ഇവിടെ 2-3 കൊല്ലം ഏതെങ്കിലും വലിയ ഈ 2-3 കൊല്ലം ഓള് ഏതെങ്കിലും ഒരു പൈസ നോക്കാതെ ഈ ചരത്തൊക്കെ കയറി മാതിരി കുറച്ച് ചെറിയ എമൗണ്ടിലുണ്ടെങ്കിൽ എവിടെയെങ്കിലും കയറിയിട്ട് അതേ അങ്ങനെ നടക്കണം. അല്ലാണ്ട് ഡയറക്റ്റ്
बस को कुछ नहीं कह रहा है ट्रेन ही चली गई तो गई एक दो दिन एक्सटेंड कर लेंगे घर का ഇതാണ് സംഭവം ഇതാണ് പറയണത് जाओ शशि मेरे भाई से भी रात भर नींद नहीं आई തിയറി പഠിച്ച് അവിടെ ചെയ്യുന്ന ചെറിയ यही पे होता है ना सब जगह मैं सब मेरे फ्रेंड के सब भरोसा करके बात करते हुए ऐसा नहीं करना चाहिए बहुत सारे चीजें ഞാൻ പുറത്തെ കേസ് പറയാം ഞാൻ നോക്കി നോക്കാം എവിടെയെങ്കിലും बोला ही ना भाई तो कुछ भी करके ठीक है मैं नहीं बोलेंगे पूरे तेरे അവിടെ ഒരു तू कॉल किया एक बड़ी तू कॉल किया यही प्रॉब्लम है मैं को सब कुछ बता ये भी बताया आगे मैंने को ये कल से मतलब बोल रहे थे मेरी चेंज कर लो मैं अकेले रह गया मैं ऐसे नहीं अकेले रह मेरे को इतना टेंशन है मेरे जैसा कहानी पर शुरू होना है उसमें ऐश करो मेरी लाइफ कुछ और टर्न ले रही है उसका कुछ और चलना है मेरे को इसका ही टेंशन है मेरे खुद का छोड़ दी मेरा भी ये बहुत दुखने लगा है सब ಇನ್ನೊಂದು 20 ನಿಮಿಷ ಅಲ್ಲೊಂದು ಗಣೇಶ್ ಮಂದಿರ ಗಣೇಶ್ ಮಂದಿರ ಒಂದು 20-25 ನಿಮಿಷ ರೈಲು ಈಗ ಬೆಂಗಳೂರಿನಹಳ್ಳಿಗೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿದೆ. ರೈಲು ಇಳಿಯುವ ಮುನ್ನ ಅಂತರದ ಬಗ್ಗೆ ಗಮನವಿರಲಿ. Train will arrive in Benigana and doors will open. ಮುಂದಿನ ನಿಲ್ದಾಣ ಬಾಯಪ್ಪನಹಳ್ಳಿ. Next station is Bayapanhalli. ಪ್ರಯಾಣ ಮಾಡಲು ನಿಮ್ಮ ಹಣ ಉಳಿಸಿ, ಸಮಯ ಉಳಿಸಿ, ಚಿಲ್ಲರೆ ಸಮಸ್ಯೆಯನ್ನು ತಪ್ಪಿಸಿ. ಮೆಟ್ರೋ ನಿಲ್ದಾಣದ ಪ್ರವೇಶಕ್ಕೂ ಮುನ್ನ ನಮ್ಮ ಮೆಟ್ರೋ ಆಪ್ ಅಥವಾ ವಾಟ್ಸ್ಆಪ್ ಸಂಖ್ಯೆ 8105556677 ಮೂಲಕ QR ಟಿಕೆಟ್ ಖರೀದಿಸಿ. ಶೇಕಡ 5% ರಿಯಾಯಿತಿ ಪಡೆಯಿರಿ. Buy Metro QR tickets at 5% discount on Number Metro app or WhatsApp number 81055577 before entering the metro station. Save money, save time, avoid the hassles of small change. मैं खुद कमाई करके खा रही हूँ वो मुझे खिला रहे हैं इतना सुन के लेने उसकी वजह से मेरे को कितना रात में ये हो गया शांत नहीं कर रही सीट चाहिए तो फिर जल्दी जाना नहीं चाहिए मैं ऐसा खड़ा ರೈಲು ಈಗ ಬೈಯಪ್ಪನಹಳ್ಳಿಗೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿದೆ. ರೈಲು ಇಳಿಯುವ ಮುನ್ನ ಅಂತರದ ಬಗ್ಗೆ ಗಮನವಿರಲಿ. वो उधर ही बोलना चाहिए था Train will arrive in Bayapanhalli and doors will open मैं on ऐसा the सुन के नहीं left. ले सकती शशि Please mind the gap while क्यों सुन के people. लेना है ऐसा सुन के लेंगे तो सर पे बन के ना ಮುಂದಿನ ನಿಲ್ದಾಣ ಸ್ವಾಮಿ ವಿವೇಕಾನಂದ ರಸ್ತೆ. Next station is Swami Vivekananda Road.
ಈಗ ಸ್ವಾಮಿ ವಿವೇಕಾನಂದ ರಸ್ತೆಗೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಅಂತರದ ಬಗ್ಗೆ ಗಮನವಿರಲಿ. Train will arrive in Swami Vivekananda Road and doors will open on the left. Please mind the gap while deboarding. ಮುಂದಿನ ನಿಲ್ದಾಣ ಇಂದಿರಾನಗರ. Next station is Indiranagar. ರೈಲು ಈಗ ಇಂದಿರಾನಗರಕ್ಕೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಅಂತರದ ಬಗ್ಗೆ ಗಮನವಿರಲಿ. Train will arrive in Indiranagar and doors will open on the left. Please mind the gap while deboarding. ಮುಂದಿನ ನಿಲ್ದಾಣ ಹಲಸೂರು. Next station is Halasuru. ಪ್ರಯಾಣ ಮಾಡಲು ನಿಮ್ಮ ಹಣ ಉಳಿಸಿ, ಸಮಯ ಉಳಿಸಿ, ಚಿಲ್ಲರೆ ಸಮಸ್ಯೆಯನ್ನು ತಪ್ಪಿಸಿ. ಮೆಟ್ರೋ ನಿಲ್ದಾಣದ ಪ್ರವೇಶಕ್ಕೂ ಮುನ್ನ ನಮ್ಮ ಮೆಟ್ರೋ ಆಪ್ ಅಥವಾ ವಾಟ್ಸ್ಆಪ್ ಸಂಖ್ಯೆ 8105556677 ಮೂಲಕ QR ಟಿಕೆಟ್ ಖರೀದಿಸಿ. 5% ರಿಯಾಯಿತಿ ಪಡೆಯಿರಿ. Buy Metro QR tickets at 5% discount on Namma Metro app or WhatsApp number 8105556677 before entering the metro station. Save money, save time, avoid the hassles of small change. ರೈಲು ಈಗ ಹಲಸೂರಿಗೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಅಂತರದ ಬಗ್ಗೆ ಗಮನವಿರಲಿ. Train will arrive in Halasuru and doors will open on the left. Please mind the gap while deboarding. ಬೆಳಗ್ಗೆ ಬಿಡೋದಂತ ನೈಟ್ ಫುಲ್ ಮತ್ತೆ ಜರ್ನಿ ಮಾಡೋದಿಲ್ಲ. ಏನಾಯ್ತು? ಅದಕ್ಕೆ ಬೆಳಗ್ಗೆ ಬೇಗ ಬಿಡ್ತೀವಿ.
ಮುಂದಿನ ನಿಲ್ದಾಣ ಟ್ರಿನಿಟಿ. Next station is Trinity. ಅವನು ಈಗ ಅವ್ನು ಒಂದೇ ಬರುತ್ತೆ ಅಂತ ಹೇಳ್ತಾ ಇದ್ದಿಲ್ಲ, ಈಗ ಚೇಂಜ್ ಮಾಡಬೇಕು, ಕಾರಲ್ಲೇ ಬರ್ತೀನಿ ಅಂತ ಹೇಳ್ತೀನಿ. ಕಾರಲ್ಲಿ ಬೈ ಕಾರ್. ಹೌದು, ಇಲ್ಲ ಲೇಟ್ ಐತೆ ನಂದು. ಅವನು 9:30 ಮುಗಿಸ್ಬಿಡ್ತಾನೆ, 10 ಗಂಟೆಗೆ ಮನೆ ಬಂದಿರ್ತಾನೆ. ಫೋನ್ ಮಾಡಿ ಹೇಳೋಣ, ನೀನು ಬೇಗ ಬಿಡು ಅಂತ ಹೇಳ್ತಲ್ಲೇ. ಇಲ್ಲಿ ಬಿಡೋದೇ ಬಿಟ್ರಿ. ಹೌದೌದು. ರೈಲು ಈಗ ಟ್ರಿನಿಟಿಗೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಅಂತರದ ಬಗ್ಗೆ ಗಮನವಿರಲಿ. 4 o'clock Train will arrive in Trinity and doors will open on the left. Please mind the ಇದರಲ್ಲಿಂದ ಸ್ಪೆಟ್ ಗದಗ ಇತ್ತಲ್ಲ, ಈಗ ರೂಟ್ ಚೇಂಜ್ ಮಾಡೋಣ. ಇದರಲ್ಲಿಂದ ದಾವಣಗೆರೆ ಬರ್ತದೆ ಯಾವುದು, ಹುಬ್ಬಳ್ಳಿ. ಹೈವೇ NH4 ಹೈವೇನಲ್ಲ, ಡೈರೆಕ್ಟ್ ಒಂದೇ ರೋಡ್. ಮುಂದಿನ ನಿಲ್ದಾಣ ಮಹಾತ್ಮ ಗಾಂಧಿ ರಸ್ತೆ. ಬೆಂಗಳೂರು ಕೂಡ ಹೈವೇ ಇತ್ತಲ್ಲ. next station is Mahatma Gandhi Road. ಆ ಹೈವೇನೇ ಅಲ್ಲಿ ಏನೋ ಕೆಲಸ ಅಂತ ಹೇಳಿದ್ರು, ಇಲ್ಲಿ ಮುಗಿಸ್ಕೊಂಡ್ರಿ ಇವತ್ತು ಕೆಲಸ. ಬಟ್ ನಾನು ಅಲ್ಲಿ ಇದರಲ್ಲಿ ಬಿಟ್ಬಿಡ್ತೀನಿ, ಅವ್ರು ಬಂದು ಕರ್ಕೊಂಡು ಹೋಗ್ತಾರಂತ ಅವ್ರ ಫ್ರೆಂಡ್. ಅವರಿಗೆ ಧಾರವಾಡ ಹೋಗಿ ದೂರದಲ್ಲ. ರೈಲು ಈಗ ಎಲ್ಲಿ ಬಸ್ ಸ್ಟಾಪ್ ರಸ್ತೆಗೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ಅಂತರದ ಬಗ್ಗೆ ಗಮನವಿರಲಿ. Train will arrive in Mahatma Gandhi Road and doors will open on the left. Please mind the gap while deboarding. ನಿಯರ್ ಬೈ ಬಂದ್ಮೇಲೆ ಫೋನ್ ಮಾಡ್ತೀನಿ. ಲೊಕೇಶನ್ ಕಳಿಸು ನೋಡೋಣ.